Good morning students, welcome to economics classes. In the last class we were discussed about the 1956 industrial policy regulation. In this class we will going to start with the another one important industrial policy, that is industrial policy 1991. Industrial policy 1991. The new industrial policy was announced on 24th July 1991. The new industrial policy was announced on what? On 24th July 1991. Then what are the main objectives for the 1991 new industrial policy has to announce? That are, in the first objective, that is to unshackle, that means what? To save, to unshackle the what? Indian industrial economy from the what? From the cobwebs of unnecessary bureaucratic control. They have to save the what? Indian industrial economy from the what? In the hands of unnecessary bureaucratic control. That is the first objective of the 1991 industrial policy. That is second one, to introduce liberalization with a view to what? Integrate the what? Indian economy with the world economy. To introduce the what? Liberalization with a view to what? Integrate, that means what? To join the what? Indian economy or the domestic economy with the what? With the world economy. This is the second objective. Then third one, to remove the what? Restrictions on the foreign direct investment. To eradicate the restrictions on the what? Foreign direct investment. As also to what? Free the domestic entrepreneurs from the what? Restrictions of the MRTP Act. And also the what? Free from the restrictions of the what? MRTP Act of Indian entrepreneurs. That is the third one, or C, objective of 1991 industrial policy. Removing the what? Restrictions of what? Foreign direct investment. And also free the what? The entrepreneurs from the restrictions of MRTP Act. Then D, that is the fourth one, the policy aimed to what? Shed the load of enterprises which have shown a very low rate of returns. They have to close, they have to stop their working from the what? Which of the industries are there? They are showing the what? Very low rate of returns or incurring losses over a year. The what? Some industries are there, they are going to, whatever the industries are there, they are going to incurring the losses. That type of the industry, how to stop, you have to close. That is the what? Fourth important objective, or that is D1, that is fourth one, that is in the objective of the what? Industrial policy 1991. These are the four important what objectives of the 1991 industrial policy. If you have to achieve these objectives, the policy has proposed the what? Following some measures. The policy has to propose. If you have to achieve these objectives, you have to follow the what? Some measures. That are, first one is what? Industrial licensing measure. Industrial licensing measure, that means for the first time the government of India would like to follow a policy of liberalization.
the policy of liberalization in licensing. Policy of what? Liberalization in licensing. The government feels that such a policy may result in rapid industrialization. If you make the what? Liberalization policy, that leads to what? They feels like, the government feels like that what? Felt like that what? That leads to what? Rapid industrialization in the country. Industrial licensing abolished, or industrial licensing is abolished for all projects except the what? A short list of 18 specified industries related to security and strategic concerns. Security and strategic concerns, social reasons, hazardous chemicals, and overriding environmental reasons, and items of illicit consumptions. Each type of the industries are there. Other than that, they are going to abolish the what? The government has going to abolish the what? License. Other than this, the government, if the what people or the private people are going to start the industry, you have to need not the what license for the establishment of their industries. Then in locations other than the cities of more than 1 million, if the city having the more than 1 million, other than that location, there is no need for the what? License for the establishment of the industry. There is no need for the establishment of industry. That is the location other than the cities of more than 1 million population. There will be no requirement of what? Obtaining industrial approvals from the what? The central government, except the industries subject to the what? Compulsory licensing. What are the industries are there? They have compulsory need the what? Licensing that have to take. Other than that, there is no need for the what? Need for the what? Licensing for the establishment of the industry. This is the first important measure. If you have to achieve the what? 1991 industrial policy objective. Then second measure, that is public sector policy. Second measure is what? Public sector policy, giving the importance to the public sector. The industrial policy resolution of 1956 had given greater importance to the public sector. The 1956 industrial policy has given the what? Greater importance to the public sector. As a result, massive investment have been made in the public sector. That's why the what? Public in the massive investment have seen in the what? Public sector. However, the public sector units are facing many grave problems. However, the public sector units are facing many grave problems. Many of them are incurring losses. The government therefore would like to what? Formulate a new policy for public sector. Therefore, the government would like to what? Formulate a new policy for public sector. A list of 18 industries is proposed for reserving them to public sector. Then, at present, the number of industries reserved for the public sector has been what? Reduced to 4. Whatever may be, we people are seen in the what? 1956 industrial policy, that is in the schedule A, there were 18 industries, but the 1991 industrial policy, they says that, they propose that how to have only 4 industries in the public sector. Left up the industries will be start from the taught by the, that may be private or maybe government. There is no watertight. The 4 important industries are like arms and ammunition and defense equipments. Related to arms and ammunition and defense
equipments industry. Then second one, atomic energy industry. Then third one, minerals specified in the schedule to what? Atomic energy, that may be mineral industry. Then fourth one, what is that? Railway transport industry. These are in the what? In the hands of the public sector. Compulsory, these are, this type of the industry is going to start only by the government. That only by the government. This is the second measure. And third measure or C, foreign investment. Foreign investment. In order to invite foreign investment in higher or high priority industries requiring the what? Large scale investment or large investment and advanced technology, the government decided to provide the what? Approval for direct foreign investment up to 51% foreign equity in such industries. Foreign equity in such industries. What is that? That is the third measure or the C is there. If you have to fulfill the what? Objectives up to 1991 industrial policy. That is the what? In inviting the what? Foreign investment in high priority industries. High priority industry. That type of the industry need the what? Large investments. Large investment and advanced technology. Advanced technology. That's why the government decided to provide the what? Approval for foreign direct investment up to what? 51%. Up to 51% foreign equity in such priority industries, such important industries. This is the third measure. And fourth one or D, that is foreign technology agreement. Foreign technology agreement. In order to inject or give the incentives to what? Technological dynamism in Indian industry. In order to inject or incentives to what? Technological dynamism in Indian industry. The government will provide the what? Automatic approval for technological agreements related to high priority industries within what? Within specified parameters. If you have to improve, if you have to give more importance to technological dynamism in the Indian industry, the government have or will to provide the what? Automatic approval for the agreements related to what? Related to technological agreements related to what? High priority industries within the what? Within the specified parameters, within the border, within the border. The government would like to give automatic permission for foreign technology agreements in what? High priority industries up to a lump sum of what? Rupees 1 crore. That government are giving the automatic permission for the foreign technology agreements in the high priority industries up to the lump sum amount, that is the what? About the 1 crore. That is the fourth measure or D. Then E, that is fifth measure, that is MRTP Act. MRTP, that means Monopolies Restrictive Trade Practices Act. Monopolies Restrictive Trade Practice Act. The MRTP Act will be amended to what? Amended to remove the what? Threshold limits of assets in respect of what? MRTP companies. MRTP Act will be amended to remove the what? Threshold limits of assets in respect of MRTP companies. The government puts emphasis on what? Controlling and regulating the what? Monopolies, restrictive and unfair trade practices.
That is, the government have to put the what? Importance on controlling the what? Controlling and regulating the what? Whatever may be the monopolistic exchange is there and unfair trade practices is there, that how to control, that how to regulate. That is the important one. That if you have to make like this, you people are going to achieve the what? Going to achieve the objectives of the 1991 industrial policy. These are about the five important measures of the what? If you have to fulfill the what? Objectives of the new industrial policy or industrial policy 1991. Then we are going to discuss about the what are the merits are there of the 1991 industrial policy. This policy having some merit in the first one, that is, opened up the Indian economy. This industrial policy opened the what? Their economy or the Indian economy to the what? World economy. That is the first merit. It how to integrate their economy into what? World economy. Integrate their economy into world economy. This is the one important merit. Then second one, removal of control. This type of the what? This 1991 industrial policy removes the number of the restrictions on the what? Economy or in the industries. That is important one. Removal of control. That is another one important merit of the 1991 industrial policy. Then what? Third one. Third merit. That is what? Scope for increasing competitive strength. That if this industries are in 1991 industrial policy increase the what? Increase the what? The competitive strength of the industry or the economy of the India or Indian companies. Then fourth one, that is concentration on business. Giving the importance to concentrate on business, not on procedures. Whatever may be the procedures are there, that will not going to concentrate. We people are going to concentrate only on business. That is another one important merit of the 1991 industrial policy. Then fifth one, better deal for what? Public sector units. Better deal for public sector units. The what? Fifth merit, that is important for the what? Better deal for what? Public sector. Giving the importance to the what? Public sector. Whatever may be the goods and services are there, they are going to produce, and their transactions or their dealings, that is important for the what? Important for the economy of the country. That is the another one important what? Merit of the 1991 industrial policy. Then sixth one, that is encouragement to investment program. Giving the importance to what? Encouragement to what? In industries. That is one important. That is another one important what? Merit of the 1991 industrial policy. Increasing the what? Increasing the investment programs. That is one. Then these are the some merits of the 1991 industrial policy. There are some also demerits also there in the what? 1991 industrial policy. What are those? We will going to discuss here. First demerit is, that is A, absence of mechanism to determine the what? Priorities. That means there is a lack in the what? Determining the what? Priority industries. Which is prior one? Which industry is prior one to our economy? Determining of that, there is a problem. This is the first demerit. Then second one, lack of provision for industrial sickness. As you already know that in the Indian economy, some industries are going to what? Incurring loss over a period. But there is no provision for this type of the industry. This is another one important demerit of the 1991 industrial policy. Lack of provision for industrial sickness. That is one. Then third one, or C, that is neglect of infrastructure. This policy neglecting the what?
infrastructure, neglect about the infrastructural facility. If the industry have, if the country industry have to develop, there is need for the what? Infrastructural facility. But this policy neglecting the what? Neglecting the infrastructure. This is the third demerit or C1. That is the fourth or the what? D. Fourth or the D1, what is that? Demerit, that is surrender of economic sovereignty to IMF. That means we surrendered our economic sovereignty in front of what? IMF. That means what? If you people are industrially grow, you have to need the what? Large number of the capital or investment. If you have to need that one, you have to borrow from the other country or from international financial institution. If you people are going to borrow from that, you people are going to make or become the what? Debted country. That means you are surrendering our economy in front of the what? Other international organization. That is the another one demerit of the industrial policy 1991. ನಾವು ಹಿಂದಿನ ಕ್ಲಾಸ್ನಲ್ಲಿ 1956 ಕೈಗಾರಿಕಾ ನೀತಿಯನ್ನು ನೋಡಿದ್ದೀವಿ. ಅದರ ಮುಖಾಂತರ ಇಲ್ಲಿ ಈ ಒಂದು ಕ್ಲಾಸ್ನಲ್ಲಿ ನಾವು 1991 ಕೈಗಾರಿಕೆಯ ನೀತಿಯನ್ನು ನೋಡೋಣಂತಕ್ಕಂಥದ್ದು. ಅದರ ಮುಖಾಂತರ 1991 ಕೈಗಾರಿಕೆ ನೀತಿಯನ್ನು ಜುಲೈ 24 1991 ಏನು ಮಾಡಲಾಯಿತು, ಅನೌನ್ಸ್ ಮಾಡಲಾಯಿತು, ಘೋಷಿಸಲಾಯಿತು ಅಂತ ಕೂಡ ಹೇಳಬಹುದು ಅಂತಕ್ಕಂಥದ್ದು. ಅದರ ಮುಖಾಂತರ 1991 ಕೈಗಾರಿಕೆ ನೀತಿ ತನ್ನದೇ ಆಗಿರ್ತಕ್ಕಂಥ ಕೆಲವು ಮುಖ್ಯ ಲಕ್ಷ್ಯ ಉದ್ದೇಶಗಳನ್ನು ಹೊಂದಿಕೊಂಡು ಒಳಗೊಂಡು ಈ ನೀತಿ ಜಾರಿಗೆ ಬತ್ತು ಅಂತ ಕೂಡ ಹೇಳಬಹುದು ಅಂತಕ್ಕಂಥದ್ದು. ಅದರ ಮುಖಾಂತರ ಅದರಲ್ಲಿ ಒಂದೇ ಉದ್ದೇಶ ಏನು ಅಂತ ಕೂಡ ಹೇಳ್ತಕ್ಕಂಥದ್ದಂದರೆ, ಈ ಅಧಿಕಾರಶಾಹಿ ಅಂತಕ್ಕಂಥ ಒಂದು ವ್ಯವಸ್ಥೆಯ ಏನಂತಕ್ಕಂಥದ್ದು ಕೈಯಲ್ಲಿರ್ತಕ್ಕಂಥ ಒಂದು ಭಾರತದ ಕೈಗಾರಿಕಾ ಅರ್ಥವ್ಯವಸ್ಥೆಯನ್ನೇನು ಮಾಡೋದು, ಏನು ಮಾಡೋದು, ರಕ್ಷಿಸೋದು ಅಂತ ಕೂಡ ಹೇಳ್ತಕ್ಕಂಥದ್ದು. ಅನ್ನೆಸೆಸರಿ ಬ್ಯೂರೋಕ್ರಟಿಕ್ ಕಂಟ್ರೋಲ್ದಲ್ಲಿ ಅಧಿಕಾರಶಾಹಿ ಏನಂತಕ್ಕಂಥ ಕೈಯ ಹಿಡಿತದಲ್ಲಿರ್ತಕ್ಕಂಥ ಕೈಗಾರಿಕೆಯ ಒಂದು ಭಾರತದ ಕೈಗಾರಿಕೆಯ ಅರ್ಥವ್ಯವಸ್ಥೆಯನ್ನು ಮಾಡೋದು, ಉಳಿಸೋದು ಅಂತಕ್ಕಂಥದ್ದು, ಸೇವ್ ಮಾಡೋದು ಅಂತ ಕೂಡ ಹೇಳ್ತಕ್ಕಂಥದ್ದು. ಇದು ಒಂದೇ ಉದ್ದೇಶ ಅಂತಕ್ಕಂಥದ್ದು, ಅಧಿಕಾರಶಾಹಿ ಹಿಡಿತದಲ್ಲಿರ್ತಕ್ಕಂಥ ಕೈಗಾರಿಕೆಗಳನ್ನು ರಕ್ಷಿಸೋದು ಅಂತಕ್ಕಂಥದ್ದು. ಎರಡನೇ ಮುಖ್ಯ ಉದ್ದೇಶ ಏನು ಅಂತಂದರೆ, ಈ ಉದಾರೀಕರಣವನ್ನು ಪರಿಚಯಿಸೋದು ಅಂತಕ್ಕೂ ಕೂಡ ಇರ್ತಕ್ಕಂಥದ್ದು. ಉದಾರೀಕರಣವನ್ನು ಪರಿಚಯ ಮಾಡೋದು ಅಂತಕ್ಕಂಥದ್ದು ಕೂಡ ಹೇಳ್ತೀವಿ. ಯಾವುದರ ಮುಖಾಂತರ ಯಾವುದಕ್ಕೋಸ್ಕರ ಉದಾರೀಕರಣವನ್ನು ಪರಿಚಯಿಸೋದು ಅಂದರೆ, ಏನಂತಕ್ಕಂಥದ್ದು, ಭಾರತದ ಅರ್ಥವ್ಯವಸ್ಥೆನ ಜಗತ್ತಿನ ಅರ್ಥವ್ಯವಸ್ಥೆಯೊಂದಿಗೆ ವಿಲೀನಗೊಳಿಸೋದಕ್ಕಾಗಿ ಏನು ಮಾಡೋದು, ಉದಾರೀಕರಣ ನೀತಿಯನ್ನು ಪರಿಚಯಿಸುವುದು ಅಂತಕ್ಕಂಥದ್ದು. ಇದು ಎರಡನೇ ಮುಖ್ಯವಾಗಿರತಕ್ಕಂಥ ಉದ್ದೇಶ. ಮೂರನೇ ಉದ್ದೇಶ ಏನು ಅಂತಕ್ಕಂಥದ್ದು ಹೇಳಿದರೆ, ವಿದೇಶಿ ನೇರ ಹೂಡಿಕೆ ಮೇಲೆ ಏನಿದ್ದಾವೆ, ಕೆಲವೊಂದು ನಿರ್ಬಂಧಗಳಿದ್ದವಲ್ಲ, ಆ ನಿರ್ಬಂಧಗಳನ್ನು ತೆಗೆದುಹಾಕೋದು ಅಂತಕ್ಕೂ ಕೂಡ ಹೇಳ್ತಕ್ಕಂಥದ್ದು. ಅದರ ಮುಖಾಂತರ ಭಾರತದ ಏನು ಉದ್ದಿಮೆದಾರರಿದ್ದಾರೆ, ಅವರು ಉದ್ದಿಮೆದಾರರು ಯಾರ ಒಂದು ನಿರ್ಬಂಧದಲ್ಲಿದ್ದಾರೆ, MRTP ಆ್ಯಕ್ಟನ್ನು ಒಂದು ನಿರ್ಬಂಧದಲ್ಲಿದ್ದಾರೆ, ಅವ್ರನ್ನ ಏನು ಮಾಡೋದು, ಮುಕ್ತಗೊಳಿಸೋದು ಅಂತಕ್ಕಂಥದ್ದು. ಭಾರತದ ಉದ್ದಿಮೆದಾರರನ್ನು MRTP ನಿರ್ಬಂಧದಲ್ಲಿ, ಕಾಯ್ದೆ ನಿರ್ಬಂಧದಲ್ಲಿರ್ತಕ್ಕಂಥವ್ರನ್ನ ಮುಕ್ತಗೊಳಿಸೋದು. ಅದರ ಮುಖಾಂತರ ವಿದೇಶಿ ನೇರ ಹೂಡಿಕೆಯನ್ನು ಏನು ಮಾಡೋದು, ಹೂಡಿಕೆ ಮೇಲಿರುವಂಥ ನಿರ್ಬಂಧವನ್ನು ತೆಗೆದುಹಾಕೋದು ಅಂತಕ್ಕಂಥದ್ದು. ಇದು ಮೂರನೇ ಉದ್ದೇಶ ಅಂತ ಕೂಡ ಹೇಳಬಹುದು. ಅದರ ನಂತರ ನಾಲ್ಕನೇ ಉದ್ದೇಶ ಏನು ಅಂತ ಕೂಡ ಹೇಳ್ತಕ್ಕಂಥದ್ದು, ಈ ಹಲವಾರು ವರ್ಷಗಳಿಂದ ಏನಂತಕ್ಕಂಥ ಕೂಡ ಹೇಳ್ತಕ್ಕಂಥದ್ದು, ಈ ಕೆಲವೊಂದು ಉದ್ದಿಮೆಗಳು ಏನಂತಕ್ಕಂಥದ್ದು ನಷ್ಟವನ್ನು ಅನುಭವಿಸ್ತಾ ಬರ್ತಾ ಇದ್ದಾವೆ, ಅವು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಪ್ರತಿಫಲವನ್ನು ಕೊಡ್ತಾ ಇಲ್ಲ, ಕೊಟ್ಟರೂ ಕೂಡ ಅದರ ಪ್ರತಿಫಲದ ಪ್ರಮಾಣ ಏನಿದೆ ಅಂತ ಹೇಳ್ತೀರಿ, ಕಡಿಮೆ ಇದೆ ಅಂತಕ್ಕಂಥದ್ದು ಹೇಳ್ತೀರಿ. ಅಂಥ ಕೈಗಾರಿಕೆಗಳನ್ನು ಏನು ಮಾಡೋದು ಅಂತ ಕೂಡ ಹೇಳಿದರೆ, ಸ್ಟಾಪ್ ಮಾಡೋದು, ಬಂದ್ ಮಾಡೋದು, ಅವುಗಳನ್ನು ಏನು ಮಾಡೋದು, ನಿರ್ಬಂಧಿಸೋದು ಅಂತಕ್ಕಂಥದ್ದು ಕೂಡ, ಅವರ ಉತ್ಪಾದನಾ ಪ್ರಕ್ರಿಯೆನ ಅಂಥ ಕೈಗಾರಿಕೆ ಉತ್ಪಾದನಾ ಪ್ರಕ್ರಿಯೆಯನ್ನು ನಿಲ್ಲಿಸೋದು ಅಂತಕ್ಕಂಥ ಕೂಡ ಹೇಳ್ತಕ್ಕಂಥದ್ದು. ಅದು ನಾಲ್ಕನೇ ಮುಖ್ಯ ಉದ್ದೇಶ ಅಂಥೇಳಿ ಹೇಳ್ಬೋದು. ಅದರ ಮುಖಾಂತರ ಈ ರೀತಿಯಾಗಿರ್ತಕ್ಕಂಥ ನಾಲ್ಕು ಉದ್ದೇಶಗಳನ್ನಿದ್ದಾವೆ, ಈ ರೀತಿಯಾಗಿರ್ತಕ್ಕಂಥ ನಾಲ್ಕು ಉದ್ದೇಶಗಳನ್ನು ಏನಾದರೂ ನಾವು ಈಡೇರಿಕೆ ಮಾಡಬೇಕಾದ್ರೆ ಏನು ಮಾಡಬೇಕಂತ ಹೇಳ್ತಾರೆ, ಈ ಮುಂದಿನ ಕ್ರಮಗಳನ್ನು ಕೈಗೊಳ್ಳ್ರಿ ಅಂತ ಕೂಡ ಹೇಳ್ತಾರೆ. ಈ ಮುಂದಿನ ಕ್ರಮಗಳನ್ನು ಏನಾದರೂ ನೀವು ಕೈಗೊಂಡರೆ ಏನು ಮಾಡ್ಬೋದು, ಈ 1991 ಕೈಗಾರಿಕಾ ನೀತಿ ಏನು ನಾಲ್ಕು ಉದ್ದೇಶಗಳಿದ್ದಾವೆ, ಅವುಗಳನ್ನು ಏನು ಮಾಡ್ಬೋದು, ನಾವು ಏನು ಮಾಡ್ಬೋದು, ಸಾಧಿಸ್ಬೋದು ಅಂತೇಳಿ ಹೇಳ್ತಾರೆ. ಅವು ಯಾವ ನಾಲ್ಕು ಅಥವಾ ಐದು ಏನಿದ್ದಾವೆ ಉದ್ದೇಶಗಳಿದ್ದಾವೆ ಅಂತ ಕೂಡ ಹೇಳ್ತೀವಿ. ಆ ಐದು ಕ್ರಮಗಳು ಏನಿದ್ದಾವೆ ಅವುಗಳನ್ನು ಒಂದಾದ ನಂತರ ಒಂದರಂತೆ
ನಾವು ನೋಡಬಹುದು ಅಂತಕ್ಕಂಥದ್ದು ಹೇಳ್ಬೋದು. ಅದ್ರ ಮುಖಾಂತರ ಅದರದಲ್ಲಿ ಒಂದೇದ್ದು ಏನಂತಂದರೆ ಕೈಗಾರಿಕಾ ಪರವಾನಿಗೆ ಅಂತಂದು ಕೂಡ ಹೇಳ್ತಕ್ಕಂಥದ್ದು. ಕೈಗಾರಿಕಾ ಪರವಾನಿಗೆ ಅಂತಂದರೆ ಏನಂತಕ್ಕಂಥದ್ದು, ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕಾದ್ರೆ ಪರವಾನಿಗೆ ಅನ್ನೋದು ಬೇಕು, ಲೈಸೆನ್ಸ್ ಅಂತಕ್ಕಂಥದ್ದು ಬೇಕು ಅಂತಂದು ಕೂಡ ಹೇಳ್ತಕ್ಕಂಥದ್ದು. ಅದ್ರ ಮುಖಾಂತರ 1991 ಕೈಗಾರಿಕಾ ನೀತಿ, ಅದರ ಮುಖಾಂತರ ಸರ್ಕಾರ ಏನು ಮಾಡಿತಂದರೆ ಫಸ್ಟ್ ಟೈಮ್ ಏನು ಮಾಡಿತು, ಉದಾರೀಕರಣ ನೀತಿಯನ್ನು ಜಾರಿಗೆ ತಂತು ಅಂತ ಕೂಡ ಹೇಳ್ತಕ್ಕಂಥದ್ದು. ಉದಾರೀಕರಣ ನೀತಿಯನ್ನು ಜಾರಿಗೆ ತಂತು ಅಂತ ಕೂಡ ಹೇಳ್ತಕ್ಕಂಥದ್ದು. ಈ ಉದಾರೀಕರಣ ನೀತಿಯನ್ನು ಜಾರಿಗೆ ತರೋದ್ರ ಮುಖಾಂತರ ಅದು ಏನು ಅನ್ನು ನಿರ್ಧರಿಸಿತು ಅಂತ ಕೂಡ ಹೇಳಿದರೆ, ಇದನ್ನು ಮಾಡಿದರೆ ನಮಗೆ ಕೈಗಾರಿಕಾ ಅಭಿವೃದ್ಧಿ ತೀವ್ರವಾಗ್ತದೆ ಅಂತಕ್ಕಂಥ ಪಾಯಿಂಟನ್ನು ಹೇಳಿತು ಅಂತಕ್ಕಂಥದ್ದು. ಕೈಗಾರಿಕಾ ಅಭಿವೃದ್ಧಿಯನ್ನು ನಾವು ಸಾಧಿಸ್ಬೋದು, ವೇಗವಾಗಿ ಸಾಧಿಸ್ಬೋದು ಅಂತಕ್ಕಂಥದ್ದನ್ನು ಹೇಳಿತು ಅಂತಕ್ಕೂ ಕೂಡ ಹೇಳ್ತಕ್ಕಂಥದ್ದು. ಅದರ ಮುಖಾಂತರ ಈಗಾಗಲೇ ನಾವು ನೋಡಿದಂತೆ ಏನು ಸರ್ಕಾರಿ ಕ್ಷೇತ್ರದಲ್ಲಿ 18 ಕೈಗಾರಿಕೆಗಳು ಯಾರ ಹತ್ರ ಇದ್ದು ಸರ್ಕಾರದ ಒಂದು ಹಿಡಿತದಲ್ಲಿ ಇದ್ದು ಅಂತಕ್ಕೂ ಕೂಡ ಹೇಳ್ತಕ್ಕಂಥವು. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೈಗಾರಿಕೆ ಅಂತ ಹೇಳ್ಬೋದು, ಭದ್ರತೆಗೆ ಸಂಬಂಧಪಟ್ಟಿರ್ತಕ್ಕಂಥವು, ತಾಂತ್ರಿಕತೆಗೆ ಸಂಬಂಧಪಟ್ಟಿರ್ತಕ್ಕಂಥವು, ಅಥವಾ ಸಮಾಜಕ್ಕೆ ಸಾಮಾಜಿಕ ವ್ಯವಸ್ಥೆಗೆ ಸಾಮಾಜಿಕ ಕಾರಣಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೈಗಾರಿಕೆ, ಅಥವಾ ಈ ರಾಸಾಯನಿಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಪಾಯಕಾರಿ ಕೈಗಾರಿಕೆಗಳಿಗೆ ಅಥವಾ ರಾಸಾಯನಿಕಕ್ಕೆ ಸಂಬಂಧಪಟ್ಟ ಕೈಗಾರಿಕೆ, ಅಥವಾ ಪರಿಸರದ ಮೇಲೆ ಪ್ರಭಾವ ಬೀರ್ತಕ್ಕಂಥ ಕೈಗಾರಿಕೆಗಳು, ಅಥವಾ ಇನ್ನಿತರ ಇಲ್ಲಿಸಿಟ್ ಅಂತಕ್ಕಂಥದ್ದು ಹಾನಿಕರವಾಗಿರ್ತಕ್ಕಂಥ ಅನುಭೋಗದ ಕೈಗಾರಿಕೆಗಳು ಅಂತಕ್ಕಂಥವು ಇದ್ದು ಅಂತಕ್ಕೂ ಕೂಡ ಹೇಳ್ತೀವಿ. ಅಂಥ ಒಂದು ಕೈಗಾರಿಕೆಗಳ ಒಂದು ವ್ಯವಸ್ಥೆ ಇತ್ತು ಅಂತಕ್ಕೂ ಕೂಡ ಹೇಳ್ತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥ ಕೈಗಾರಿಕೆಗಳನ್ನು ಹೊರತುಪಡಿಸಿ ಇನ್ನಿತರ ಕೈಗಾರಿಕೆಗಳನ್ನು ಸ್ಥಾಪಿಸಬೇಕಾದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೈಗಾರಿಕಾ ಪರವಾನಿಗೆ ಬೇಡ ಅಂತಕ್ಕಂಥದ್ದು ಈ ನೀತಿ ಜಾರಿಗೆ ತಂತು ಅಂತಕ್ಕಂಥದ್ದು ಒಂದು ಕ್ರಮವನ್ನು ಕೈಗೊಂಡಿತ್ತು ಅಂತಕ್ಕಂಥದ್ದು. ಈ ರೀತಿ ಏನೇನು ಈಗಾಗಲೇ ಹೇಳಿದಲ್ಲ, ಈ ರೀತಿ ಕೈಗಾರಿಕೆಗಳನ್ನು ಹೊರತುಪಡಿಸಿ ಇನ್ನಿತರ ಕೈಗಾರಿಕೆಗಳನ್ನು ನಾವು ಸ್ಥಾಪಿಸಲಿಕ್ಕೆ ಏನು ಕೈಗಾರಿಕಾ ಪರವಾನಿಗೆಯ ಅವಶ್ಯಕತೆ ಇಲ್ಲ ಅಂಥೇಳಿ 1991 ಕೈಗಾರಿಕೆ ನೀತಿ ಹೇಳ್ತದೆ ಅಂತಕ್ಕಂಥದ್ದು. ಅದರ ಮುಖಾಂತರ 1 ಮಿಲಿಯನ್ ಜನರು ವಾಸಿಸುವ ಒಂದು ಪ್ರದೇಶದಿಂದ ದೂರ ಇರತಕ್ಕಂಥ ಪ್ರದೇಶದಲ್ಲಿ ನಾವು ಕೈಗಾರಿಕೆಗಳನ್ನು ಸ್ಥಾಪಿಸ್ತಾ ಇದ್ರಂದರೆ 25 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಾವು ಕೈಗಾರಿಕೆಗಳನ್ನು ಸ್ಥಾಪಿಸ್ತಿದ್ರೆ ಅಲ್ಲಿಯೂ ಕೂಡ ಕೈಗಾರಿಕಾ ಪರವಾನಿಗೆಯನ್ನು ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತಕ್ಕೂ ಕೂಡ ಹೇಳ್ತಕ್ಕಂಥದ್ದು. ಯಾವ ಕೈಗಾರಿಕೆಗಳನ್ನು ಸ್ಥಾಪಿಸಬೇಕಾದರೆ ಕಂಪಲ್ಸರಿಯಾಗಿ ಲೈಸೆನ್ಸ್ ಬೇಕೋ ಅಂಥ ಕೈಗಾರಿಕೆಗಳಿಗೆ ಪರವಾನಿಗೆ ಅವಶ್ಯಕತೆ ಇದೆ. ಅದರ ಹೊರತಾಗಿ ನೀವು ಕೈಗಾರಿಕೆಗಳನ್ನು ಸ್ಥಾಪಿಸ್ತಾ ಇದ್ರಂದರೆ ಕೈಗಾರಿಕೆಯ ಪರವಾನಿಗೆಯ ಅವಶ್ಯಕತೆ ಇಲ್ಲ ಅಂಥೇಳಿ ಏನು 1991 ಕೈಗಾರಿಕಾ ನೀತಿ ಹೇಳ್ತದೆ. ಇದು ಮೊದಲನೇ ಕ್ರಮ ಅಂತಕ್ಕಂಥದ್ದು. ಎರಡನೇ ಕ್ರಮ ಅಂತಕ್ಕಂಥದ್ದು ಎದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ರೆ ಸಾರ್ವಜನಿಕ ವಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ ಹೇಳ್ಬೋದು. 1956 ಕೈಗಾರಿಕಾ ನೀತಿ ಸಾರ್ವಜನಿಕ ವಲಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಏನು ಮಾಡ್ತದೆ, ಮಹತ್ವವನ್ನು ನೀಡ್ತದೆ, ದೊಡ್ಡ ಪ್ರಮಾಣದಲ್ಲಿ ಮಹತ್ವವನ್ನು ನೀಡ್ತದೆ. ಅದರ ಮುಖಾಂತರ ಹೆಚ್ಚಿನ ಹೂಡಿಕೆಯನ್ನು ಕೂಡ ಸಾರ್ವಜನಿಕ ವಲಯದಲ್ಲಿ ಮಾಡ್ತದೆ ಅಂತಕ್ಕೂ ಕೂಡ ನಮಗೀಗಾಗಲೇ ಗೊತ್ತಿರುವಂಥ ಒಂದು ವ್ಯವಸ್ಥೆ. ಅದಾದರೂ ಕೂಡ ಕೆಲವೊಂದು ಸಾರ್ವಜನಿಕ ವಲಯದ ಕೈಗಾರಿಕೆಗಳು ಏನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವು, ನಷ್ಟವನ್ನು ಅನುಭವಿಸಲಿಕ್ಕೆ, ತೊಂದರೆಗಳನ್ನು ಅನುಭವಿಸಲಿಕ್ಕೆ ಪ್ರಾರಂಭ ಮಾಡಿದ್ವು ಅಂತಕ್ಕೂ ಕೂಡ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರ ಏನು ಮಾಡಿತಂದರೆ ಹೊಸ ಕೈಗಾರಿಕಾ ನೀತಿಯನ್ನು ಜಾರಿಗೆ ತಂತು. ಯಾವುದು ಇದು ಅಂತಕ್ಕೂ ಕೂಡ ಹೇಳ್ತೀರಿ, 1991 ಕೈಗಾರಿಕಾ ನೀತಿ, ಅದರ ಮುಖಾಂತರ ಕೆಲವೊಂದು ನೀತಿಗಳನ್ನು ಜಾರಿಗೆ ತಂತು ಅಂತಕ್ಕೂ ಕೂಡ ಹೇಳ್ತೀರಿ. ಏನು 18 ಕೈಗಾರಿಕೆಗಳು ಯಾರ ಹತ್ರ ಇದ್ವು ಅಲ್ಲ ಅಂತಕ್ಕೂ ಕೂಡ ಹೇಳ್ತೀವಿ. ಆ 18 ಕೈಗಾರಿಕೆಗಳನ್ನು ಹೊರತು ಬಿಟ್ಟು ಕೇವಲ 4 ಕೈಗಾರಿಕೆಗಳು ಮಾತ್ರ ಇಲ್ಲಿ ಸಾರ್ವಜನಿಕ ವಲಯದಲ್ಲಿ, ಇನ್ನುಳಿದ ಕೈಗಾರಿಕೆಗಳನ್ನು ಯಾರು ಬೇಕಾದರೂ ಸ್ಥಾಪನೆ ಮಾಡ್ಬೋದು, ಅಂದರೆ ಪ್ರೈವೇಟ್ ಮಾಡ್ಬೋದು ಅಥವಾ ಪಬ್ಲಿಕ್ನು ಕೂಡ ಮಾಡಬಹುದು ಅಂತಕ್ಕೂ ಕೂಡ ಹೇಳಿತು ಅಂತಕ್ಕೂ ಕೂಡ ಹೇಳ್ತಕ್ಕಂಥದ್ದು. ಅವು ಮುಖ್ಯವಾಗಿ 4 ಕೈಗಾರಿಕೆಗಳು ಯಾವು ಅಂತಂದರೆ, ಇವುಗಳನ್ನು ಮಾತ್ರ ಸರ್ಕಾರ ಪ್ರಾರಂಭ ಮಾಡ್ಬೋದು, ಉಳಿದಕ್ಕಿದ್ದೂ ಸರ್ಕಾರನೂ ಮಾಡ್ಬೋದು, ಖಾಸಗಿಯವರು ಕೂಡ ಮಾಡ್ಬೋದು ಅಂತ ಹೇಳ್ತಾರೆ. ಅವು ಯಾವುವು ಅಂತ ಕೇಳಿದರೆ, ಒಂದು ಯುದ್ಧೋಪಕರಣಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೈಗಾರಿಕೆ, ಮತ್ತು ರಕ್ಷಣಾ ಉಪಕರಣಗಳನ್ನು ತಯಾರು ಮಾಡುವಂಥ ಕೈಗಾರಿಕೆ ಅಂತ ಹೇಳ್ಬೋದು ಅಂತಕ್ಕಂಥದ್ದು ಅದು ಒಂದೇದ್ದು. ಎರಡನೇದ್ದು ಅಣುವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಕೈಗಾರಿಕೆ, ಅದರ ಮುಖಾಂತರ ಮಿನರಲ್ಗಳನ್ನು ತಯಾರು ಮಾಡುವಂಥ ಕೈಗಾರಿಕೆ, ಅಟೋಮಿಕ್ ಎನರ್ಜಿಗೆ ಏನು ಬೇಕಲ್ಲ ಅಂಥ ಮಿನರಲನ್ನು ಖನಿಜಗಳನ್ನು ತಯಾರು ಮಾಡುವಂಥ ಕೈಗಾರಿಕೆ ಇರ್ಬೋದು, ಅದು ಮೂರನೇದ್ದು. ಮುಂಗ 4ನೇದ್ದು ರೈಲ್ವೆ ಟ್ರಾನ್ಸ್ಪೋರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೈಗಾರಿಕೆಗಳು, ಇವುಗಳು ಯಾರ ಹತ್ರ ಇರ್ತವೆ, ಸಾರ್ವಜನಿಕ ವಲಯದಲ್ಲಿರ್ತವೆ. ಇವುಗಳನ್ನು ಹೊರತುಪಡಿಸಿ ಇನ್ನಿತರ ಕೈಗಾರಿಕೆಗಳನ್ನು ಏನು ಮಾಡಿದಂದರೆ ಉದಾರೀಕರಣಗೊಳಿಸಲಾಯಿತು ಅಂತಕ್ಕೂ ಕೂಡ ಹೇಳ್ಬೋದು. ಅದರ ಮುಖಾಂತರ ಮೂರನೇ ಕ್ರಮ ಏನು ಅಂತಕ್ಕಂಥದ್ದು ಕೂಡ ಹೇಳಿದರೆ, ಏನಂತಕ್ಕಂಥದ್ದು, ನಾವು ವಿದೇಶಿ ಬಂಡವಾಳವನ್ನು ಏನು ಮಾಡ್ತಕ್ಕಂಥದ್ದು, ಫಾರಿನ್ ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು, ವಿದೇಶಿ ಬಂಡವಾಳವನ್ನು ಏನು ಮಾಡ್ತಕ್ಕಂಥದ್ದು,
ಆಕರ್ಷಿಸ್ತಕ್ಕಂಥದ್ದು ಅಥವಾ ಇನ್ವೈಟ್ ಮಾಡ್ತಕ್ಕಂಥದ್ದು, ಆಮಂತ್ರಣ ಕೊಡ್ತಕ್ಕಂಥದ್ದು ಅಂತಕ್ಕಂಥದ್ದು ನಮ್ಮ ದೇಶದಲ್ಲಿರ್ತಕ್ಕಂಥ ಹೈ ಪ್ರಯಾರಿಟಿ ಆದ್ಯತಾ ವಲಯದ ಕೈಗಾರಿಕೆಗಳಿಗೆ ವಿದೇಶಿ ಬಂಡವಾಳದ ಏನು ಆಮಂತ್ರಣ ಕೊಡ್ತಕ್ಕಂಥದ್ದು ಕೂಡ ಹೇಳ್ಬೋದು. ನಾವು ಈ ರೀತಿಯಾಗಿರ್ತಕ್ಕಂಥ ಆದ್ಯತಾ ವಲಯದ ಕೈಗಾರಿಕೆಗಳಿಗೆ ನಾವು ಹೆಚ್ಚು ಪ್ರಮಾಣದಲ್ಲಿ ಏನು ಮಾಡಬೇಕಾಗುತ್ತೆ, ಬಂಡವಾಳವನ್ನು ಹೂಡಬೇಕಾಗುತ್ತೆ ಮತ್ತು ಆಧುನಿಕ ತಂತ್ರಜ್ಞಾನವನ್ನು ಹೂಡಬೇಕಾಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಏನಾಗ್ತದೆ, ನಮ್ಮಿಂದ ಅದು ಸಾಧ್ಯ ಆಗೋದಿಲ್ಲ ಅಂದಾಗ ವಿದೇಶಿ ಬಂಡವಾಳಕ್ಕೆ ನಾವೇನು ಮಾಡ್ತೀವಿ, ಆಮಂತ್ರಣವನ್ನು ಕೊಡ್ತೀವಿ ಅಂತ ಕೂಡ ಹೇಳ್ತಕ್ಕಂಥದ್ದು. ಅದರ ಮುಖಾಂತರ ಅಪ್ ಟು 51% ಅಲ್ಲಿ ಎಲ್ಲಿವರೆಗೆ 51%ವರೆಗೂ ಕೂಡ ವಿದೇಶಿ ಬಂಡವಾಳವನ್ನು ಭಾರತದ ಕೈಗಾರಿಕೆಗಳಲ್ಲಿ ಆದ್ಯತಾ ಕೈಗಾರಿಕೆಗಳಲ್ಲಿ ಹೂಡಬಹುದು ಅಂತಕ್ಕಂಥ ಒಂದು ಪರ್ಮಿಷನ್ನನ್ನು ಯಾರು ಮಾಡಿದರು ಅಂತ ಕೂಡ ಹೇಳಿದರೆ ಸರ್ಕಾರ ಮಾಡಿತು ಅಂತ ಕೂಡ ಹೇಳ್ತಕ್ಕಂಥದ್ದು. ಅಲ್ಲಿವರೆಗೆ ಕೊಟ್ಟರೆ ಇಲ್ಲಿ ಏನು ಆದ್ಯತಾ ವಲಯದ ಕೈಗಾರಿಕೆಗಳು ಬೆಳೀತಾವೆ ಅಂತಕ್ಕಂಥ ಒಂದು ಕ್ರಮ ಹೇಳಿತು ಅಂತಕ್ಕಂಥದ್ದು ಯಾವುದು 1991 ಕೈಗಾರಿಕಾ ನೀತಿ ಅಂತ ಕೂಡ. ಅದರ ಮುಖಾಂತರ 4ನೇದು ಡಿ ಅಂತ ಹೇಳ್ತೀವಿ ನಾವು ಅಂತಕ್ಕ ಕೂಡ ಹೇಳ್ತೀವಿ, ಫಾರಿನ್ ಟೆಕ್ನಾಲಜಿ ಅಗ್ರಿಮೆಂಟ್ ಅಂತಕ್ಕಂಥದ್ದು, ವಿದೇಶಿ ತಂತ್ರಜ್ಞಾನದ ಒಪ್ಪಂದ ಅಂತ ಕೂಡ ಹೇಳ್ತಕ್ಕಂಥದ್ದು. ಒಂದು ವೇಳೆ ನಾವು ನಮ್ಮ ದೇಶದಲ್ಲಿ ಇರತಕ್ಕಂಥ ಕೈಗಾರಿಕೆಗಳಿಗೆ ನಾವೇನಂತಕ್ಕಂಥದ್ದು ತಾಂತ್ರಿಕ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕಾದ್ರೆ, ತಾಂತ್ರಿಕ ವ್ಯವಸ್ಥೆಯ ಅಲ್ಲಿ ಏನು ಅಭಿವೃದ್ಧಿ ಕೈಗಾರಿಕೆಗಳನ್ನು ಅಭಿವೃದ್ಧಿ ಮಾಡಬೇಕಾತಂದರೆ ನಾವೇನು ಮಾಡಬೇಕಾಗುತ್ತೆ, ಕೆಲವೊಂದು ಇಂಜೆಕ್ಟ್ ಅಂತಕ್ಕಂಥದ್ದು ಇನ್ಸೆಂಟಿವ್ಸನ್ನು ಕೊಡಬೇಕಾಗುತ್ತೆ ಅಂತ ಕೂಡ ಹೇಳ್ತಕ್ಕಂಥದ್ದು. ತಾಂತ್ರಿಕವಾಗಿ ನಾವು ಬೆಳೀಬೇಕಾದರೆ ಅಂತಕ್ಕಂಥದ್ದು, ಅದಕ್ಕೋಸ್ಕರ ಸರ್ಕಾರ ಏನು ಮಾಡಿತಂದರೆ ಆಟೋಮೆಟಿಕ್ ಆಗಿರ್ತಕ್ಕಂಥ ಒಂದು ಅಪ್ರೂವಲನ್ನು ಕೊಟ್ಟಿತು ಅಥವಾ ಒಂದು ಏನು ನಿರ್ಧಾರವನ್ನು ಮಾಡಿತು ಅಂತ ಕೂಡ ಹೇಳ್ತಕ್ಕಂಥ ಸ್ವಯಂಚಾಲಿತ ನಿರ್ಧಾರವನ್ನು ಮಾಡಿತು ಅಂತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂಥ ಏನು ಒಪ್ಪಂದಕ್ಕೆ ಏನು ಮಾಡಿತು ಅಂತಕ್ಕಂಥದ್ದು ಅನುಮೋದನೆಯನ್ನು ಕೊಡ್ತು, ಅಪ್ರೂವಲ್ ಮಾಡಿತು ಅಂತ ಕೂಡ ಹೇಳ್ಬೋದು. ಹೆಚ್ಚಿನ ಆದ್ಯತಾ ವಲಯದ ಇಂಡಸ್ಟ್ರಿಗಳಿಗೆ ಏನು ತಂತ್ರಜ್ಞಾನಕದ ಒಪ್ಪಂದವನ್ನು ಮಾಡಲಿಕ್ಕೆ ಏನಂತಕ್ಕಂಥದ್ದು ಆಟೋಮೆಟಿಕ್ ಅಪ್ರೂವಲ್ ಅಂತಕ್ಕಂಥದ್ದು ಅನುಮೋದನೆಯನ್ನು ಸರ್ಕಾರ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದು 1991 ಕೈಗಾರಿಕಾ ನೀತಿಯಲ್ಲಿ ಹೇಳುತ್ತದೆ ಅಂತಕ್ಕಂಥ. ಅದೇ ಒಂದು ಲಿಮಿಟಲ್ಲಿ ಆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗೆ ಅಪ್ರೂವಲ್ ಕೊಡಬೇಕು ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಅಂಶ. ಅದರ ಮುಖಾಂತರ ಏನಂತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥ ಎಲ್ಲಿವರೆಗೆ ಎಷ್ಟು ಪ್ರಮಾಣದ ಒಂದು ಹೂಡಿಕೆಗೆ ಅನುಮತಿ ಅಂತಕ್ಕಂಥದ್ದು 1 ಕೋಟಿ ರೂಪಾಯಿಗಳ ಒಂದು ಹೂಡಿಕೆಗೆ ಅಥವಾ ತಾಂತ್ರಿಕ ಒಪ್ಪಂದಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು ಅಂತಕ್ಕಂಥದ್ದು ಕೂಡ ಹೇಳ್ಬೋದು. ಕೊಡ್ರಿ ಅಂತಕ್ಕಂಥ ವ್ಯವಸ್ಥೆಯನ್ನು ಹೇಳಿತು 1991 ಕೈಗಾರಿಕಾ ನೀತಿ ಅಂತ ಹೇಳ್ಬೋದು. ಅದರ ಮುಖಾಂತರ 5ನೇದು ಅಂತ ಕೂಡ ಹೇಳ್ತೀವಿ, ಅದೇನು ಅಂತ ಕೂಡ ಹೇಳಿದ್ರೆ ಕ್ರಮ MRTP ಆ್ಯಕ್ಟ್ ಅಂತ ಕೂಡ ಹೇಳ್ತೀರಿ. MRTP ಅಂದರೆ ಮೊನೋಪೊಲೀಸ್ ರಿಸ್ಟ್ರಿಕ್ಟಿವ್ ಟ್ರೇಡ್ ಪ್ರಾಕ್ಟೀಸ್ ಅಂತ ಹೇಳ್ತೀವಿ. ಏಕಸ್ವಾಮ್ಯ ನಿರ್ಬಂಧಿತ ವ್ಯಾಪಾರಿ ಏನಂತಕ್ಕಂಥದ್ದು ಕ್ರಮ ಅಂತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೀತಿ ಅಂತ ಕೂಡ ನಾವು ಹೇಳ್ತೀವಿ ಅಂತಕ್ಕಂಥದ್ದು. ಅದರ ಮುಖಾಂತರ ಏನಂತಕ್ಕಂಥದ್ದು MRTPಯನ್ನು ಏನು ಮಾಡಿತು, ಅಮೆಂಡ್ ಮಾಡಬೇಕು. MRTPಯನ್ನು ಅಮೆಂಡ್ ಮಾಡಿ ಅದರ ಒಂದು ಏನಂತಕ್ಕಂಥದ್ದು ಬಾಹ್ಯದ ಏನು ಅದರ ಬಾಹುಗಳಲ್ಲಿರ್ತಕ್ಕಂಥ ಒಂದು ಲಿಮಿಟನ್ನು ಏನು ಮಾಡಬೇಕು ಅಂತಕ್ಕಂಥ ಕೂಡ ಇರ್ತಕ್ಕಂಥದ್ದು ಕಡಿಮೆ ಮಾಡಬೇಕು ಅಂತಕ್ಕಂಥದ್ದು ಮಿತಿಯನ್ನು MRTPದ ಮಿತಿಯನ್ನು ಕಡಿಮೆ ಮಾಡಬೇಕು ಅಂತಕ್ಕಂಥ ಒಂದು ವ್ಯವಸ್ಥೆ ಹೇಳಿತು ಅಂತಕ್ಕಂಥದ್ದು. ಅದಕ್ಕೋಸ್ಕರ ಏನಂತಕ್ಕಂಥದ್ದು ಈ ಏನು MRTP ರಿಸ್ಟ್ರಿಕ್ಟಿವ್ ಪಾಲಿಸಿ ಏನಿದೆ ಅದರ ಮುಖಾಂತರ ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಏನಿದೆ ಅದರ ಮೇಲೆ ಸರ್ಕಾರ ಕೆಲವೊಂದು ನಿಯಂತ್ರಣಗಳನ್ನು ನಿರ್ಬಂಧಗಳನ್ನು ಹೇರಬೇಕು ಅಂಥೇಳಿ 1991 ಕೈಗಾರಿಕಾ ನೀತಿ ಹೇಳ್ತದೆ. ಅದರ ಮುಖಾಂತರ ನಾವು ಈ ರೀತಿಯಾಗಿರ್ತಕ್ಕಂಥ 5 ಕ್ರಮಗಳನ್ನು ಏನಾದರೂ ಪೂರ್ತಿಗೊಳಿಸಿದರೆ 1991 ಕೈಗಾರಿಕಾ ನೀತಿಯ ಉದ್ದೇಶಗಳು ಈಡೇರಿಕೆ ಆಗ್ತವೆ ಅಂಥೇಳಿ ಆ ನೀತಿ ಹೇಳುತ್ತದೆ ಅಂತಕ್ಕಂಥದ್ದು. ಹೌದಾ, ಅದರ ಮುಖಾಂತರ ಈ 1991 ಕೈಗಾರಿಕೆ ನೀತಿಯ ಕೆಲವೊಂದು ಏನಿದ್ದಾವೆ ಅಂದರೆ ಅನುಕೂಲಗಳು ಕೂಡ ಇದ್ದಾವೆ, ಮೆರಿಟ್ಗಳು ಗುಣಗಳು ಕೂಡ ಇದ್ದಾವೆ, ಅದೇ ರೀತಿಯಾಗಿ ಅವಗುಣಗಳು ಕೂಡ ಇದ್ದಾವೆ ಅಂತ ಕೂಡ ಹೇಳ್ಬೋದು. ಅವ್ಯಾವ ಅನ್ನೋದನ್ನು ಈಗ ನೋಡೋಣ ಅಂತಕ್ಕಂಥದ್ದು. ಅದರ ಜೊತೆಗೆ ಮೊದಲನೇದು ಯಾವುದು, ಮೆರಿಟ್ಸ್ ಆಫ್ ಇಂಡಸ್ಟ್ರಿಯಲ್ ಪಾಲಿಸಿ 1991 ಅಂತ ಹೇಳ್ತೀವಿ. 1991 ಕೈಗಾರಿಕೆ ನೀತಿಯ ಗುಣಗಳು ಏನಂತಂದರೆ 1ನೇ ಗುಣ ಏನಂತ ಕೂಡ ಹೇಳ್ತೀರಿ, ಇದು ಭಾರತದ ಅರ್ಥವ್ಯವಸ್ಥೆಯನ್ನು ಮಾಡಿತು, ಮುಕ್ತಗೊಳಿಸ್ತು ಅನ್ನೋದು ಅಂತಕ್ಕಂಥದ್ದು 1ನೇ ಗುಣ ಅಂತಕ್ಕಂಥದ್ದು. ಅರ್ಥವ್ಯವಸ್ಥೆಯಲ್ಲಿ ಯಾರು ಬೇಕಾದರೂ ಕೂಡ ಉತ್ಪಾದನಾ ಪ್ರಕ್ರಿಯೆಯನ್ನು ಕೈಗೊಳ್ಳಬಹುದು ಅಂತಕ್ಕಂಥದ್ದು. ಅದರ ಮುಖಾಂತರ ನೀವು ವಿದೇಶದ ಜೊತೆ ವ್ಯವಹಾರ ಮಾಡ್ಬೋದು, ವಿದೇಶದವ್ರು ನಿಮ್ಮ ಜೊತೆ ವ್ಯವಹಾರ ಮಾಡಬಹುದು ಅನ್ನೋದು ಒಂದು ವ್ಯವಸ್ಥೆ, ಇದು 1ನೇ ಗುಣ ಅಂತಕ್ಕಂಥದ್ದು. ಅದರ ಮುಖಾಂತರ ಇದಕ್ಕಿಂತ ಮುಂಚೆ 1991 ಕೈಗಾರಿಕಾ ನೀತಿಗೆ ಮುಂಚೆ ಹಲವಾರು ನಿರ್ಬಂಧಗಳಿದ್ದು ಕೈಗಾರಿಕೆಗಳ ಮೇಲೆ, ಉತ್ಪಾದನೆ ಮೇಲೆ, ಮಾರಾಟದ ಮೇಲೆ ಅಥವಾ ಇನ್ನಿತರ ವ್ಯವಸ್ಥೆ ಮೇಲೆ ಕೆಲವೊಂದು ನಿರ್ಬಂಧಗಳಿದ್ದು ಆ ನಿರ್ಬಂಧಗಳನ್ನು ಕೂಡ ತೆಗೆದುಹಾಕಿತು, ಇದು ಅದರ 2ನೇ
ಗುಣ ಅಂತ ಹೇಳ್ಬೋದು ಅಂತಕ್ಕಂಥದ್ದು. ಅದರ ಮುಖಾಂತರ ಮೂರನೇ ಗುಣ ಅಂತಕ್ಕಂಥದ್ದು ಕೂಡ ಹೇಳ್ತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥ ಅರ್ಥವ್ಯವಸ್ಥೆಯನ್ನು ಮುಕ್ತಗೊಳಿಸೋದ್ರ ಮುಖಾಂತರ ಮತ್ತು ನಿರ್ಬಂಧಗಳನ್ನು ತೆಗೆದುಹಾಕೋದ್ರ ಮುಖಾಂತರ ಪೈಪೋಟಿ ಸಾಮರ್ಥ್ಯವನ್ನು ಏನು ಮಾಡಿತು ಈ ಒಂದು ಕೈಗಾರಿಕಾ ನೀತಿ ಹೆಚ್ಚಿಸ್ತು ಅಂತಕ್ಕಂಥ ಕೂಡ ಹೇಳ್ತೀವಿ. ಇದು ಮೂರನೇ ಗುಣ ಅಂತಕ್ಕಂಥ ಕೂಡ ಹೇಳ್ಬೋದು. ಅದರ ಮುಖಾಂತರ ನಾಲ್ಕನೇದು ಏನು ಅಂತಕ್ಕಂಥ ಕೂಡ ಹೇಳ್ತಕ್ಕಂಥದ್ದು, ನೀವು ಬಿಸ್ನೆಸ್ ಮೇಲೆ ಹೆಚ್ಚಿನ ಕಾನ್ಸಂಟ್ರೇಷನ್ ಗಮನವನ್ನು ಕೊಡ್ರಿ ಹೊರತಾಗಿ ನೀತಿ ನಿಯಮಗಳು ಪ್ರೊಸೀಜರ್ಸ್ಗಳು ಕ್ರಮಗಳೇನಿದ್ದಾವೆ ಅದರ ಮೇಲೆ ಗಮನ ಕೊಡಬೇಡ್ರಿ ಅಂತ ಹೇಳಿದರು. ಅದು ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಪ್ರೊಸೀಜರ್ಸ್ ಅಂದರೆ ಲೈಸೆನ್ಸ್ ತೊಗೋಬೇಕಾಗಿತ್ತು ಮೊದಲು ನೀವು ಕೈಗಾರಿಕಾ ಸ್ಥಾಪನೆ ಮಾಡಬೇಕಾದ್ರೆ. ಈಗ ಕೆಲವೊಂದು ಕೈಗಾರಿಕೆಯನ್ನು ಹೊರತುಪಡಿಸಿ ಏನು ಲೈಸೆನ್ಸ್ ಅದ ಅವಶ್ಯಕತೆ ಇಲ್ಲ ಅಂದಾಗ ಪ್ರೊಸೀಜರ್ಸ್ ಬಗ್ಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಬೇಡ್ರಿ, ಇದ್ರ ಮೇಲೆ ವ್ಯವಹಾರದ ಬಗ್ಗೆ ಗಮನ ಕೊಡ್ರಿ ಅಂತ ಹೇಳ್ತು. ಇದು ಈ ಥರದ್ದು ಇನ್ನೊಂದು ನಾಲ್ಕನೇ ಗುಣ ಅಂತ ಕೂಡ ಹೇಳಬಹುದು. ಅದರ ಮುಖಾಂತರ ಸಾರ್ವಜನಿಕ ವಲಯದ ಉದ್ಯಮಿಗಳು ಒಳ್ಳೆಯ ವ್ಯವಹಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿತು ಅಂತ ಕೂಡ ಹೇಳ್ತಕ್ಕಂಥದ್ದು ಇದು ಇದರದ್ದು ಇನ್ನೊಂದು ಗುಣ ಅಂತಕ್ಕಂಥದ್ದು. ಬೆಟರ್ ಡೀಲ್ ಫಾರ್ ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ ಅಂತಕ್ಕಂಥದ್ದು. ಅದರ ಮುಖಾಂತರ ಆರನೇದು ಏನು ಗುಣ ಇದು ಅಂತ ಕೂಡ ಹೇಳಿದರೆ ಹೂಡಿಕೆಯನ್ನು ಮಾಡಿರಿ, ಹೂಡಿಕೆಗೆ ಏನು ಆದ್ಯತೆಯನ್ನು ಕೊಡ್ರಿ ಅಂತಕ್ಕಂಥ ಒಂದು ಉತ್ತೇಜನವನ್ನು ಕೊಟ್ಟಿತಲ್ಲ ಇದು ಈ ಥರದ್ದು ಆರನೇ ಗುಣ ಅಂತ ಕೂಡ ಹೇಳಬಹುದು ಅಂತಕ್ಕಂಥದ್ದು. ಎನ್ಕರೇಜ್ಮೆಂಟ್ ಟು ಇನ್ವೆಸ್ಟ್ಮೆಂಟ್ ಪ್ರೋಗ್ರಾಮ್ಸ್ ಆರನೇ ಗುಣ ಏನಂತಂದರೆ ಹೂಡಿಕೆಯ ಕಾರ್ಯಕ್ರಮಕ್ಕೆ ಆದ್ಯತೆಯನ್ನು ಕೊಡ್ರಿ, ಅದಕ್ಕೆ ಉತ್ತೇಜನವನ್ನು ಮಾಡಿರಿ ಅಂತಕ್ಕಂಥದ್ದನ್ನು ಹೇಳ್ತಲ್ಲ ಇದು ಅದರದ್ದು ಆರನೇ ಗುಣ ಅಂತ ಕೂಡ ಹೇಳ್ಬೋದು. ಅದರ ಮುಖಾಂತರ ಇಷ್ಟು ಗುಣಗಳು ಇದ್ರೂ ಕೂಡ ಇದಕ್ಕೆ ಕೆಲವೊಂದು ಏನಿದ್ದಾವೆ ಅವಗುಣಗಳು ಕೂಡ ಈ ನೀತಿಗೆ ಇದ್ದಾವೆ ಅಂತ ಹೇಳ್ಬೋದು. ನಾವು ಯಾವುವು ಅಂತಕ್ಕಂಥದ್ದನ್ನು ನೋಡೋಣ. ಡಿಮೆರಿಟ್ಸ್ ಅವಗುಣಗಳು ಅಂತ ಹೇಳ್ತೀವಿ. ಅದರ ಮುಖಾಂತರ ಆದ್ಯತಾ ವಲಯದ ಉದ್ಯಮಿಗಳು ಅಂತ ಹೇಳಿದಿರಲ್ಲ, ಆದ್ಯತಾ ವಲಯದ ಉದ್ಯಮಿಗಳು ಅಂತೇಳಿದ್ರೆ ಯಾವುವು ಅನ್ನೋದನ್ನು ನಿರ್ಧರಿಸುವುದು ಕಷ್ಟದಾಯಕ ಅಂತ ಕೂಡ ಹೇಳ್ತಕ್ಕಂಥದ್ದು. ಅದು ಈ ಥರದ್ದು ಒಂದು ಅವಗುಣ. ಆದ್ಯತಾ ವಲಯದ ಉದ್ಯಮಗಳಂತೇಳಿ ಹೇಗೆ ಗುರುತಿಸುವುದು, ಯಾವುದಕ್ಕೆ ಆದ್ಯತಾ ವಲಯದ ಉದ್ದಿಮೆ ಅಂತೀರಿ ಅನ್ನೋದು ಇದು ಮುಖ್ಯವಾಗಿರ್ತಕ್ಕಂಥ ಒಂದು ಅವಗುಣ ಅಂತೇಳಿ ಹೇಳಿದರು ಅಂತಕ್ಕಂಥದ್ದು. ಇದು ಒಂದನೇದ್ದು. ಎರಡನೇದ್ದು ಯಾವುದಂತಂದರೆ ಈ ಸಾಕಷ್ಟು ವರ್ಷಗಳಿಂದ ಏನಾಗ್ತಾ ಬಂದಿದೆ, ಕೆಲವೊಂದು ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರಿಗಳು ಏನಾಗ್ತಾವೆ ಲಾಸನ್ನು ಅನುಭವಿಸ್ತಾ ಬಂದಿದ್ದಾವೆ, ರೋಗಗ್ರಸ್ತಾಗಿದ್ದಾವೆ. ಈ ರೋಗಗ್ರಸ್ತ ಕೈಗಾರಿಕೆಗೆ ಏನು ಕ್ರಮ ಕೈಗೊಂಡ್ರಿ ಅಂತಕ್ಕಂಥ ಒಂದು ವ್ಯವಸ್ಥೆ ಬಂದಾಗ ಈ 1991 ಕೈಗಾರಿಕೆ ನೀತಿ ಏನು ಕ್ರಮವನ್ನು ಹೇಳೋದಿಲ್ಲ, ಅವಕಾಶಗಳನ್ನು ಹೇಳೋದಿಲ್ಲ ಅಂತಕ್ಕಂಥದ್ದು. ಅದು ಇನ್ನೊಂದು ಅವಗುಣ, ಎರಡನೇ ಅವಗುಣ ಅಂತ ಹೇಳ್ತೀವಿ ಅಂತಕ್ಕಂಥದ್ದು. ಮೂರನೇದ್ದು ಏನಂತಂದರೆ ಈ ಕೈಗಾರಿಕೆಗಳು ಬೆಳಿಬೇಕಂದರೆ ಮೂಲಸೌಕರ್ಯಗಳು ಬೇಕು, ಮೂಲಸೌಕರ್ಯಗಳ ಬಗ್ಗೆನೇ ಈ 1991 ಕೈಗಾರಿಕೆ ನೀತಿ ಹೇಳೋದಿಲ್ಲ ಅಂತಕ್ಕಂಥ ಒಂದು ವಾದ ಆಗ್ತದೆ. ಅದು ಇಂಥದ್ದು ಇನ್ನೊಂದು ಅವಗುಣ ಅಂತೇಳಿ ಹೇಳಬಹುದು ಅಂತಕ್ಕಂಥದ್ದು. ಇನ್ನೊಂದು ಮೂರನೇ ಮುಖ್ಯ ಅವಗುಣ ಅಂತಂದರೆ ಮೂಲಸೌಕರ್ಯಗಳ ಬಗ್ಗೆ ಏನಿರ್ತಕ್ಕಂಥದ್ದು ನೆಗ್ಲಿಜೆನ್ಸಿ ಇರ್ತಕ್ಕಂಥದ್ದು. ಅದರ ಮುಖಾಂತರ ನಾಲ್ಕನೇ ಅವಗುಣ ಅಂತಂದರೆ ಈ ರೀತಿಯಾಗಿರ್ತಕ್ಕಂಥ ಕೈಗಾರಿಕೆಗಳನ್ನು ಸ್ಥಾಪನೆ ಆಗಬೇಕಾದ್ರೆ ಏನು ಬೇಕು, ತಂತ್ರಜ್ಞಾನ ಬೇಕಂತಂದು ಹೇಳಿದ್ರಿ, ಅದ್ರ ಜೊತೆಗೆ ವಿದೇಶಿ ಬಂಡವಾಳ ಬೇಕಂತ ಹೇಳಿದ್ರಿ. ಅದರ ಮುಖಾಂತರ ನಮ್ಮ ದೇಶದಲ್ಲಿ ಆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಇಲ್ಲಂದಾಗ ನಾವು ಏನು ಮಾಡಬೇಕಾಗುತ್ತೆ, ಬೇರೆ ದೇಶದಿಂದ ಆ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಪಡಿಬೇಕಾಗುತ್ತೆ, ಹೂಡಿಕೆಯನ್ನು ಪಡಿಬೇಕಾಗುತ್ತೆ, ತಂತ್ರಜ್ಞಾನವನ್ನು ಪಡಿಬೇಕಾಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ವಿದೇಶವನ್ನು ಅವಲಂಬಿಸಬಹುದು, ವಿದೇಶಿ ಸರ್ಕಾರವನ್ನು ಅವಲಂಬಿಸಬಹುದು, ಅಥವಾ ಅಂತಾರಾಷ್ಟ್ರೀಯ ಬ್ಯಾಂಕ್ಗಳ ಮೇಲೆ ಅವಲಂಬನೆ ಆಗ್ಬೋದು. ಒಂದು ವೇಳೆ ನಾವು ಹೆಚ್ಚು ಪ್ರಮಾಣದಲ್ಲಿ ವಿದೇಶಿ ಬ್ಯಾಂಕ್ಗಳಿಂದ ಏನಾದರೂ ತಂದು ಅಂದರೆ ನಮ್ಮ ಒಂದು ಆರ್ಥಿಕ ಒಂದು ಏನಂತಕ್ಕಂಥದ್ದು ಸೆವರೆಂಟಿ ಅಂತ ಹೇಳ್ತೀವಲ್ಲ ನಾವು ಅಂತಕ್ಕಂಥದ್ದು, ನಮ್ಮದ ಒಂದು ಪ್ರಜಾ ವ್ಯವಸ್ಥೆ ಅಂತಕ್ಕಂಥದ್ದು ಏನಿದೆ ಅಂತ ಆರ್ಥಿಕ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥದ್ದು ಅನ್ನೋ ಅದ್ರ ಮುಖಾಂತರ ನಾವು IMF ಎದುರಿಗೆ ಏನಾಗ್ತದೆ ನಮ್ಮ ವ್ಯವಸ್ಥೆಯನ್ನು ಆರ್ಥಿಕ ವ್ಯವಸ್ಥೆಯನ್ನು ಧಕ್ಕೆಗೆ ಅಥವಾ ಸರೆಂಡರ್ ಆಗ್ತಕ್ಕಂಥ ಭಾಗಿಸ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಯಿತು ಅಂತಕ್ಕಂಥದ್ದು ಕೂಡ ಹೇಳ್ತಕ್ಕಂಥದ್ದು. ಅದು ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಅವಗುಣ ಅಂತಕ್ಕಂಥದ್ದು ಕೂಡ ಹೇಳ್ಬೋದು. ಸವರೆಂಟಿ ಅಂತಂದರೆ ಏನಂತಕ್ಕಂಥದ್ದು ನಮ್ಮ ವ್ಯವಸ್ಥೆಗೆ ಧಕ್ಕೆನ ತರ್ತಕ್ಕಂಥ ಒಂದು ಕ್ರಮ ಅಂತಕ್ಕಂಥದ್ದು ಸವರೆಂಟಿ ಅಂತಕ್ಕಂಥದ್ದು. ಇದು ಮುಖ್ಯವಾಗಿರ್ತಕ್ಕಂಥ ಅಂಶ. ಇದು ನಾಲ್ಕನೇ ಮುಖ್ಯವಾಗಿರ್ತಕ್ಕಂಥ ಅವಗುಣ ಅಂತ ಹೇಳ್ತಕ್ಕಂಥದ್ದು. ಅದರ ಮುಖಾಂತರ ಈ ಒಂದು ಕ್ಲಾಸ್ನಲ್ಲಿ ನಾವು 1991 ಕೈಗಾರಿಕೆ ನೀತಿಯ ಉದ್ದೇಶಗಳು ಮತ್ತು ಅದರ ಕೆಲವೊಂದು ಲಕ್ಷಣಗಳನ್ನು ನೋಡಿದ್ದೀವಿ. ಅದರ ಜೊತೆಗೆ ಈ ನೀತಿಯ ಗುಣಗಳು ಯಾವುವು ಮತ್ತು ಅವಗುಣಗಳು ಯಾವುವು ಅಂತ ಕೂಡ ನಾವು ನೋಡಿದ್ದೀವಿ ಅಂತೇಳಿ ಹೇಳ್ಬೋದು. ಓಕೆ, ಧನ್ಯವಾದ. ಥ್ಯಾಂಕ್ ಯು.